Today we are going to discuss about a type of device that is what we call it as a moving coil ballistic galvanometer. Essentially, it is a galvanometer. It is what we call it as a ballistic galvanometer. In ballistic galvanometer, there are two types. So it is what we call it as moving coil ballistic galvanometer and a moving magnet ballistic galvanometer. We are not discussing about moving magnet ballistic galvanometer. We are discussing only about moving coil ballistic galvanometer. Okay. In the ballistic galvanometer, either the coil can be moved or the magnet can be moved. We are discussing the simple case of ballistic galvanometer, where there is a provision for moving the coil inside the ballistic galvanometer. That's why it is called a moving coil ballistic galvanometer. Okay. I would like to give some brief introduction. A galvanometer is a device which is used to detect charge or current. Charge on the circuit alli charge athwa current na neevu pass maadta idre adanna detect maadbeku antandre neevu use maadabahudada ondu simple device galvanometer. Okay, so kelisukotta idira, follow maadta idira? Yes sir. Okay. So here there are various types of galvanometer, a device which is used to detect charge, motion of charges or current is what we call it as galvanometer. There are variety of galvanometers. Of course, we are not discussing about all those galvanometers. We are discussing one simple type of galvanometer, that is what we call it as a ballistic galvanometer. So this ballistic galvanometer, it is a device in which we are going to pass a small amount of charge in a short interval of time. Okay, if you pass a small amount of charge in a very short interval of time, it makes a small amount of current. So therefore, that small amount of charge or that small amount of current, the charge anta nadu karkule current anta nadu karkule yenu thondre illa. Okay, so for the detection of small amount of charges or the detection of small amount of currents in a circuit, okay, ordinary galvanometers are not useful. Instead, we use a type of galvanometer, that is what we call it as ballistic galvanometer. Ballistic galvanometer is designed to detect small amount of charges or small amount of currents. Okay, ee small anadra bagge on chura idea kodtini. Probably you might have heard of micro. Okay, charges we measure in terms of coulomb, current we measure in terms of ampere. If charges are expressed in 10 to the power of minus 6, okay, then we call it as a microcoulomb. Or if the currents are expressed in terms of 10 to the power of minus 6, then they are called microcurrents. Okay, so this device, ballistic galvanometer, is usually, that's why it is very good for the detection of charges of the order of microcoulomb or currents of the order of microampere. Okay, microampere range and current in our ಆರ್ಡಿನರಿ ಗ್ಯಾಲೋನೋಮೀಟರ್ ಅಥವಾ ಆರ್ಡಿನರಿ ಆಮಿಟರ್ ನ ಯೂಸ್ ಮಾಡಿ ಡಿಟೆಕ್ಟ್ ಮಾಡೋಕಾಗೋದಿಲ್ಲ. ಅದಕ್ಕೆ ಸೆನ್ಸಿಟಿವಿಟಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಆ ಮೈಕ್ರೋ ಕೂಲಂಬ್ ಅಥವಾ ಮೈಕ್ರೋ ಆಂಪೇರ್ ರೇಂಜ್ ಅಲ್ಲಿರೋ ಕರೆಂಟ್ ನ ಅಥವಾ ಚಾರ್ಜ್ ನ ನೀವು ಮೆಷರ್ ಮಾಡಬೇಕು ಅಂತಂದ್ರೆ ನೀವು ಯೂಸ್ ಮಾಡೋ ಇನ್ಸ್ಟ್ರೂಮೆಂಟ್ ಗೆ ಸೆನ್ಸಿಟಿವಿಟಿ ತುಂಬಾ ಇರಬೇಕು. ತುಂಬಾ ಸೆನ್ಸಿಟಿವ್ ಇರೋ ಇನ್ಸ್ಟ್ರೂಮೆಂಟ್ ಅಥವಾ ಗ್ಯಾಲೋನೋಮೀಟರ್ ನ ನಾವು ಬ್ಯಾಲಿಸ್ಟಿಕ್ ಗ್ಯಾಲೋನೋಮೀಟರ್ ಅಂತ ಕರಿತೀವಿ. ಓಕೆ, ಸೊ ಇನ್ ದ ಬ್ಯಾಲಿಸ್ಟಿಕ್ ಗ್ಯಾಲೋನೋಮೀಟರ್, ಸೊ ದ ಪರ್ಪಸ್ ಆಫ್ ದ ಬ್ಯಾಲಿಸ್ಟಿಕ್ ಗ್ಯಾಲೋನೋಮೀಟರ್ ಇಸ್ ಟು ಮೆಷರ್ so small amount of currents or small amount of charges, basically because it is a very sensitive device, it can detect small amount of currents or small amount of charges. Okay na, so I have used a word transient. When such a transient current anta hakide nodu, when such a transient current is passed through the galvanometer, transient current means a small amount of current that we are going to pass through the galvanometer for a short interval of time. Okay, there is a chapter called transient effect or transient current anta on the chapter ide. Ee chapter andre adana shuru martini. Let us know online alla adana online alle maadkona illa antandre college shuru aagu hottige adre college alle maartini nanu. There is a phenomenon called transient effect. So transient effect is something like passage of currents or charges for a very short interval of time. Okay, when you ee ballistic galvanometer olagade current athwa charges na tumba kadame time ige pass maadidre ಅದನ್ನ ಟ್ರಾನ್ಸೆಂಟ್ ಕರೆಂಟ್ ಅಥವಾ ಟ್ರಾನ್ಸೆಂಟ್ ಚಾರ್ಜ್ ಅಂತ ಕರಿತೀವಿ. ಆತರ ಟ್ರಾನ್ಸೆಂಟ್ ಕರೆಂಟ್ ಅಥವಾ ಟ್ರಾನ್ಸೆಂಟ್ ಚಾರ್ಜ್ ಅನ್ನ ಸೊ ಡಿಟೆಕ್ಟ್ ಮಾಡೋದಕ್ಕೆ ಸೊ ಬೆಸ್ಟ್ ಡಿವೈಸ್ ಏನಂತಂದ್ರೆ ನಿಮ್ಮ ಬ್ಯಾಲಿಸ್ಟಿಕ್ ಗ್ಯಾಲೋನೋಮೀಟರ್. ಓಕೆ, ಸೊ ದಟ್ಸ್ ವೈ ವಿಟನ್ ಸಚ್ ಟ್ರಾನ್ಸೆಂಟ್ ಕರೆಂಟ್ ಇಸ್ ಪಾಸ್ ದ ಗ್ಯಾಲೋನೋಮೀಟರ್
ಓಕೆ ಗ್ಯಾಲೋನಿಮೀಟರ್ ದೇರ್ ಇಸ್ ಎ ಕಾಯಿಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಇದಾದ್ಮೇಲೆ ಈ ಪ್ಯಾರಾಗ್ರಾಫ್ ಆದ್ಮೇಲೆ ದೇರ್ ಇಸ್ ಎ ಕಾಯಿಲ್ ಅಂಡ್ ದ ಕಾಯಿಲ್ ಇಸ್ ಪ್ಲೇಸ್ಡ್ ಆಕ್ಚುಲಿ ಇನ್ ಎ ಮ್ಯಾಗ್ನೆಟಿಕ್ ಫೀಲ್ಡ್ ಸೊ ವೆನ್ ವಿ ಪಾಸ್ ಕರೆಂಟ್ ಸೊ ಇಟ್ ಇಸ್ ಎ ಕಾಯಿಲ್ ಕರೆಂಟ್ ಕ್ಯಾರಿಂಗ್ ಕಾಯಿಲ್ ಪ್ಲೇಸ್ಡ್ ಇನ್ ಎ ಮ್ಯಾಗ್ನೆಟಿಕ್ ಫೀಲ್ಡ್ ಅಂಡ್ ಯೆಸ್ಟರ್ಡೇ ವಿ ಡಿಸ್ಕಸ್ಡ್ ಎ ಕರೆಂಟ್ ಕ್ಯಾರಿಂಗ್ ಕಾಯಿಲ್ ಇನ್ ಎ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಎಕ್ಸ್ಪೀರಿಯನ್ಸಸ್ ಎ ಟಾರ್ಕ್ ಅಂಡ್ ಬಿಕಾಸ್ ಆಫ್ ದ ಟಾರ್ಕ್ ದ ಕಾಯಿಲ್ ಟೆನ್ಸ್ ಟು ಅಂಡರ್ಗೋ ರೊಟೇಷನ್ ಇಟ್ ಅಂಡರ್ಗೋಸ್ ರೊಟೇಷನ್ಸ್ ಅಥವಾ ಇಟ್ ಅಂಡರ್ಗೋಸ್ ಆಂಗ್ಯುಲರ್ ಆಸಿಲೇಷನ್ಸ್ ಅಂತ ಕರಿತೀವಿ ಓಕೆ ಸೊ ದ ಡಿಫ್ಲೆಕ್ಷನ್ ಪ್ರೊಡ್ಯೂಸ್ಡ್ ಅಥವಾ ದಿ ಅಮೌಂಟ್ ಆಫ್ ಡಿಫ್ಲೆಕ್ಷನ್ ಪ್ರೊಡ್ಯೂಸ್ ಆಗುತ್ತಲ್ಲ ಆ ಡಿಫ್ಲೆಕ್ಷನ್ ಅಲ್ಲಿ ಹೇಗೆ ಮೆಷರ್ ಮಾಡೋದು ನಾನು ಹೇಳ್ತೀನಿ ದ ಅಮೌಂಟ್ ಆಫ್ ಡಿಫ್ಲೆಕ್ಷನ್ ದಟ್ ಇಸ್ ಪ್ರೊಡ್ಯೂಸ್ಡ್ ಇನ್ ದ ಕಾಯಿಲ್ ಬಿಕಾಸ್ ಆಫ್ ದ ಪ್ಯಾಸೇಜ್ ಆಫ್ ದಿ ಕರೆಂಟ್ ಇನ್ ದಿ ಬ್ಯಾಲಸ್ಟಿಂಗ್ ಗ್ಯಾಲೋಮೀಟರ್ ಅಥವಾ ಕಾಯಿಲ್ ಓಕೆ ಸೊ ದೇರ್ ಇಟ್ ಇಸ್ ಆಕ್ಚುಲಿ ಪ್ರಪೋರ್ಷನಲ್ ಟು ದ ಟೋಟಲ್ ಚಾರ್ಜ್ ಥ್ರೂ ದ ಗ್ಯಾಲೋನೋಮೀಟರ್ ಅಂದ್ರೆ ನಿಮ್ಮ ಗ್ಯಾಲೋನೋಮೀಟರ್ ಮೂಲಕ ನೀವು ಜಾಸ್ತಿ ಕರೆಂಟ್ ಪಾಸ್ ಮಾಡಿದ್ರೆ ಸೊ ನಿಮ್ಮ ಕಾಯಿಲ್ ಆಂಪ್ಲಿಟ್ಯೂಡ್ ಆಫ್ ಆಸಿಲೇಷನ್ ಇರುತ್ತಲ್ಲ ಆಂಪ್ಲಿಟ್ಯೂಡ್ ಆಫ್ ಆಸಿಲೇಷನ್ ಜಾಸ್ತಿ ಇರುತ್ತೆ ಆಂಪ್ಲಿಟ್ಯೂಡ್ ಆಫ್ ಆಸಿಲೇಷನ್ ಜಾಸ್ತಿ ಆಯ್ತು ಅಂತಂದ್ರೆ ಡಿಫ್ಲೆಕ್ಷನ್ ಜಾಸ್ತಿ ಇರುತ್ತೆ ಓಕೆ ಸೊ ದೇರ್ ಇಸ್ ಎ ವೇ ಟು ಮೆಷರ್ ದ ಡಿಫ್ಲೆಕ್ಷನ್ ಪ್ರೊಡ್ಯೂಸ್ ಬೈ ದಿ ಗ್ಯಾಲೋನೋಮೀಟರ್ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ದಟ್ ಲೇಟರ್ ಓಕೆ ಆರ್ ಯು ಫಾಲೋಯಿಂಗ್ ದಿಸ್ ಮಚ್ Yes, sir. Yes, others? Yes, sir. Okay. Yes, sir. Yes, now we shall discuss the construction. Yes, sir. Yes, okay. Follow Madi. Again, follow Madi. Now we shall discuss the construction. I hope you are able to see the diagram and the picture. So, on the screen, ee diagram na nanu kaiyalli baredirudu. Of course, ninge email screen share madi bekare internet alli download madirudu athwa bere ide tarha diagram na inna neeta kaansa diagram nu aamel torustire. But let us now concentrate on this diagram. Okay, it is a very simple diagram. So, this is what? So, let us discuss the first one, the left one, the front view. The same diagram on the right side I have written top view anta baredidini. That we shall discuss later. Okay, so the left side of the diagram gives the front view of ballistic galvanometer. It is the construction of the ballistic galvanometer. Okay, so N and S, I hope you are able to see, N and S are so two pole pieces of a powerful magnet. N means north pole, S means south pole. Okay, so N and S are two pole pieces of a powerful magnet, and that magnet should produce uniform magnetic field one though, and it should produce a strong magnetic field erado, and the third one it should produce a type of magnetic field that is what we call it as a radial magnetic field. Once you see the right side diagram, it is obvious. I'm going to explain that one. Okay, so N and S are two pole pieces of a powerful magnet, okay, and that actually produces a uniform magnetic field, radial magnetic field, and a strong magnetic field. Okay, and in the magnetic field produced by the two pole pieces, there is a coil, there is a rectangular coil PQRS. ಕಾಣಿಸ್ತಾ ಇದೆಯಾ PQRS ಅಂತ ಬರೆದಿದ್ದು ಒಂದು ಕಾಯಿಲ್ ಬರ್ತಿದ್ದೀನಿ ರೆಕ್ಟಾಂಗ್ಯುಲರ್ ಶೇಪ್ ಅಲ್ಲಿ Yes, sir. Yes. This PQRS is a rectangular coil. ನೆನ್ನೆ ಕ್ಲಾಸ್ ಅಟೆಂಡ್ ಮಾಡಿದವರಿಗೆ ತುಂಬಾ ಈಸಿಯಾಗಿ ಫಾಲೋ ಮಾಡಬಹುದು ಯಾಕೆಂದ್ರೆ ನೆನ್ನೆ ಏನ್ ಡಿಸ್ಕಸ್ ಮಾಡಿದ್ವೋ ನಾವು ಅದನ್ನೇ ಇಲ್ಲೂ ಕಂಟಿನ್ಯೂಷನ್ ಮಾಡ್ತಾ ಇದೀವಿ. ನೆನ್ನೆ ಸುಮ್ಮನೆ ಅದನ್ನ ಥಿಯರಿ ತರ ಡಿಸ್ಕಸ್ ಮಾಡಿದ್ವಿ, ಅದನ್ನ ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ಅಪ್ಲೈ ಮಾಡಿದ್ರೆ ಏನಾಗುತ್ತೆ ಅಂತ ಇವತ್ತು ಡಿಸ್ಕಸ್ ಮಾಡ್ತಾ ಇದೀವಿ. ಎನಿಹೌ, PQRS is a rectangular coil. PQRS is a rectangular coil consisting of n number of turns, capital N number of turns. ಆ ಕಾಯಿಲ್ ಒಳಗಡೆ ಒಂದು ಸಿಂಗಲ್ ಟರ್ನ್ ಇರಲ್ಲ, ಒಂದು ವೈಂಡಿಂಗ್ ಇರಲ್ಲ, ತುಂಬಾ ವೈಂಡಿಂಗ್ಸ್ ಇರುತ್ತೆ. ಓಕೆ, ನಂಬರ್ ಆಫ್ ವೈಂಡಿಂಗ್ಸ್ ಮೇ ಬಿ 50 ಇರ್ಬೋದು. ನಂಬರ್ ಆಫ್ ವೈಂಡಿಂಗ್ಸ್ ಅಥವಾ ಕಾಯಿಲ್ ಅಲ್ಲಿ ಇರುವಂತ ಟರ್ನ್ಸ್ 50 ಇರ್ಬೋದು, 100 ಇರ್ಬೋದು, 150 ಇರ್ಬೋದು, 1000 ಇರ್ಬೋದು, ಎಷ್ಟಾದ್ರೂ ಇರ್ಬೋದು. ಅದು ದಟ್ ಇಸ್ ಎ ಸೆಕೆಂಡ್ ರೇಷಿಯೋ. Now let us assume that capital N, ಇಲ್ಲಿ ಬರ್ದಿಲ್ಲ ಬಟ್ ಆಮೇಲೆ ಬರುತ್ತೆ, ಕ್ಯಾಪಿಟಲ್ ಎನ್ ಇಸ್ ದಿ ಟೋಟಲ್ ನಂಬರ್ ಆಫ್ ಟರ್ನ್ಸ್ ಇನ್ ದ ರೆಕ್ಟಾಂಗ್ಯುಲರ್ ಕಾಯಿಲ್ PQRS. ನಾನೊಂದು ಮೂರು ರೆಕ್ಟಾಂಗ್ಯುಲರ್ ಬರ್ದಿದ್ದೀನಿ, ಮೂರು ಬರ್ದಿದ್ದೀನಿ ಅಂತಂದ್ರೆ ಅರ್ಥ ಅಲ್ಲಿ ಮೂರು ಕಾಯಿಲ್ ಮಾತ್ರ ಕಾಣಿಸ್ತಾ ಇದೆ, ಬರೀ ಮೂರು ಕಾಯಿಲ್ ಮಾತ್ರ ಇದೆ ಅಂತ ಅನ್ಕೋಬಿಡಿ, ಅಥವಾ ಮೂರು ಟರ್ನ್ಸ್ ಮಾತ್ರ ಇದೆ ಅಂತ ಅನ್ಕೋಬಿಡಿ. ದೇರ್ ಆರ್ ಲಾರ್ಜ್ ನಂಬರ್ ಆಫ್ ಟರ್ನ್ಸ್, ಇಟ್ ಅಸ್ ಅಸ್ಯೂಮ್ ದಟ್ ದ ನಂಬರ್ ಆಫ್ ಟರ್ನ್ಸ್ ಇನ್ ದ ಕಾಯಿಲ್ ಇಸ್ ಕ್ಯಾಪಿಟಲ್ ಎನ್. ಓಕೆ, ಅಂಡ್ ವಾಟ್ ವಿ ಹ್ಯಾವ್ ಡನ್, ದಿಸ್ ಕಾಯಿಲ್ PQRS, which is consisting of n number of turns, we have kept in the magnetic field produced by the magnet N and S. N and S anta eradu pole pieces madhyadalli magnetic field irutte, aa magnetic field olagade namu ee coil na place madidini. Okay, I have written capital B, illi capital B anta baridini. B is the strength of the uniform magnetic field inside this region. Ee eradu magnet madhyadalli region idella and uniform magnetic field irutte, aa uniform magnetic field strength B ide. ಆ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ನಾವು PQRS ಅನ್ನೋ ಕಾಯಿಲ್ ಇಟ್ಟಿದ್ದೀವಿ.
ಆ ಪಿ ಕ್ಯೂ ಆರ್ ಎಸ್ ರೆಕ್ಟಾಂಗಲ್ ಕಾಯಿಲ್ ಒಳಗಡೆ ಎನ್ ನಂಬರ್ ಆಫ್ ಟರ್ನ್ಸ್ ಇರುತ್ತೆ. ಓಕೆ, ಯೂಶಲಿ ಈ ಟರ್ನ್ಸ್ ಅನ್ನು ಏನ್ ಮಾಡ್ತಾರೆ ಅಥವಾ ಈ ಕಾಯಿಲ್ ಏನ್ ಮಾಡ್ತಾರೆ ಅಂತಂದ್ರೆ ದಿಟ್ಟೆಗೆ ನಾನ್ ಕಂಡಕ್ಟಿಂಗ್ ಫ್ರೇಮ್, ಒಂದು ನಾನ್ ಕಂಡಕ್ಟಿಂಗ್ ಫ್ರೇಮ್ ಅಂತ ತಗೊಂಡು ನಾನ್ ಕಂಡಕ್ಟಿಂಗ್ ಫ್ರೇಮ್ ಮೇಲೆ ವೈರ್ಗಳನ್ನ ಸುತ್ತಿರ್ತಾರೆ. ಓಕೆ, ಕಂಡಕ್ಟಿಂಗ್ ಫ್ರೇಮ್ ಮೇಲೂ ಕೂಡ ಮಾಡಬಹುದು. ಕಂಡಕ್ಟಿಂಗ್ ಫ್ರೇಮ್ ಮೇಲೆ ವೈರ್ ಅನ್ನ ಸುತ್ತಿದ್ರೆ ಏನಾಗುತ್ತೆ, ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ಆಫ್ಟರ್. ಓಕೆ, ಪ್ರಾಬಬ್ಲಿ ಟುಮಾರೋ, ಇನ್ನು ಒಂದು ಕ್ಲಾಸ್ ಅಥವಾ ಎರಡು ಕ್ಲಾಸ್ ಆಗಬೇಕು, ನಾನು ಆಮೇಲೆ ಹೇಳ್ತಿರ್ತೀನಿ. ಬಟ್ ರೈಟ್ ನೌ ಅಸ್ಯೂಮ್ ದಟ್ ಎನ್ ನಂಬರ್ ಆಫ್ ಟರ್ನ್ಸ್, ಪಿ ಕ್ಯೂ ಆರ್ ಎನ್ ನಂಬರ್ ಆಫ್ ಟರ್ನ್ಸ್ ಆರ್ ಆಕ್ಚುಲಿ ವೌಂಡ್ ರೌಂಡ್ ಆನ್ ಎ ನಾನ್ ಕಂಡಕ್ಟಿಂಗ್ ಫ್ರೇಮ್. ಯಾವ್ದಾದ್ರು ಒಂದು ನಾನ್ ಕಂಡಕ್ಟಿಂಗ್ ರೆಕ್ಟಾಂಗ್ಯುಲರ್ ಫ್ರೇಮ್ ತಗೊಂಡು ಆ ಫ್ರೇಮ್ ಮೇಲೆ ಕಾಯಿಲ್ಗಳನ್ನ ಸುತ್ತಿರ್ಬೇಕು. ಓಕೆ, ಎನ್ ನಂಬರ್ ಆಫ್ ಟರ್ನ್ಸ್ ಬೇಕು, ಎನ್ ನಂಬರ್ ಆಫ್ ಟರ್ನ್ಸ್ ನ ಸುತ್ತಕೊಂಡಿರ್ಬೇಕು. So therefore, our coil is actually placed in a uniform, our coil PQRS is actually placed in a uniform magnetic field. Okay, coil adra olagade irbeku anta andre there should be a support, alva? So there should be a support ili top alli nodi on kade baridini, this is the support. Ee support ge en madidini andre we have written a straight line illa wire tara baridini, this is nothing but a phosphor bronze wire, the wire which is used to hang the coil inside the ballistic galvanometer is not an ordinary wire na use madakagutilla because of the elastic properties. There is a wire called phosphor bronze wire, and this phosphor bronze wire has a very good elasticity. So therefore what we have done is with the help of this phosphor bronze wire we are hanging the coil inside the magnetic field, okay, with using a support. Okay, andre ond dara katti melgade inda neeth hoga, ಅದು ದಾರ ಅಲ್ಲ, ಅದು ಅದು ವೈರ್. ಅದು ಯಾವ ವೈರ್ ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದು ಸ್ಪೆಷಲ್ ವೈರ್. ಆ ಸ್ಪೆಷಲ್ ವೈರ್ ಅಂತಂದ್ರೆ ಫಾಸ್ಫರ್ ಬ್ರಾನ್ಸ್ ವೈರ್. ಫಾಸ್ಫರ್ ಬ್ರಾನ್ಸ್ ವೈರ್ ಸಹಾಯದಿಂದ ಏನ್ ಮಾಡಿದ್ವಿ, ಕಾಯಿಲ್ ನ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ನೇತ್ ಹಾಕಿದ್ವಿ, ಹ್ಯಾಂಗ್ ಮಾಡ್ಕೊಂಡಿದ್ವಿ. ಓಕೆನಾ, ಅಂಡ್ ಇನ್ ದಟ್ ಫಾಸ್ಫರ್ ಬ್ರಾನ್ಸ್ ವೈರ್ ಒಂದು ಸರ್ಕಲ್ ಹಾಕಿ ಕ್ಯಾಪಿಟಲ್ ಎಂ ಅಂತ ಬರ್ದಿದ್ದೀನಿ. ಸೊ ದಿಸ್ ಎಂ ಇಸ್ ನಥಿಂಗ್ ಬಟ್ ಎ ಸ್ಮಾಲ್ ಮಿರರ್. ಎ ಸ್ಮಾಲ್ ಮಿರರ್ ಇಸ್ ಅಟ್ಯಾಚ್ಡ್ ಅಬೌವ್ ದ ಕಾಯಿಲ್ ಅಂಡ್ ಆನ್ ದ ಫಾಸ್ಫರ್ ಬ್ರಾನ್ಸ್ ವೈರ್. ದಿಸ್ ಸ್ಮಾಲ್ ಮಿರರ್ ಕ್ಯಾಪಿಟಲ್ ಎಂ is used to find out the deflection. ನೀವು ಈ ಕಾಯಿಲ್ ನಲ್ಲಿ ಕರೆಂಟ್ ಪಾಸ್ ಮಾಡಿದ್ರೆ ಕಾಯಿಲ್ ಡಿಫ್ಲೆಕ್ಟ್ ಆಗುತ್ತೆ, ಅಥವಾ ಕಾಯಿಲ್ ಆಂಗ್ಯುಲರ್ ಆಸಿಲೇಷನ್ಸ್ಗೆ ಸೆಟ್ ಆಗುತ್ತೆ ಅಂದ್ರೆ ರೊಟೇಟ್ ಆಗಕ್ಕೆ ಶುರುವಾಗುತ್ತೆ, ಆಸಿಲೇಟ್ ಆಗಕ್ಕೆ ಶುರುವಾಗುತ್ತೆ. ಅದು ಯಾವಾಗ ಆಸಿಲೇಟ್ ಆಗಕ್ಕೆ ಶುರುವಾಗುತ್ತೋ ಅವಾಗ ಸೊ ನಿಮ್ಮ ಕಾಯಿಲ್ ಒಂದು ಡಿಫ್ಲೆಕ್ಷನ್ ಪ್ರೊಡ್ಯೂಸ್ ಮಾಡುತ್ತೆ. ಆ ಡಿಫ್ಲೆಕ್ಷನ್ ನ ಪ್ರೊಡ್ಯೂಸ್ ಮಾಡೋದಕ್ಕೆ ಈ ಸ್ಮಾಲ್ ಮಿರರ್ ಎಂ ಅಂತ ಏನ್ ಹಾಕೊಂಡಿರೋ, ದಿ ಸ್ಮಾಲ್ ಮಿರರ್ ಹೆಲ್ಪ್ ಮಾಡುತ್ತೆ. ಓಕೆ, ದಿಸ್ ಮಿರರ್ ಎಂ ಕ್ಯಾಪಿಟಲ್ ಎಂ ಅಟ್ಯಾಚ್ಡ್ ಆನ್ ದ ಫಾಸ್ಫರ್ ಬ್ರಾನ್ಸ್ ವೈರ್ above the coil helps to find out the deflection produced by the coil due to the passage of the current in the coil. ನೀವು ಕಾಯಿಲ್ ನಲ್ಲಿ ಕರೆಂಟ್ ಪಾಸ್ ಮಾಡಿದ್ರೆ ಸೊ ದೇರ್ ಆರ್ ಫೋರ್ ಡಿಫ್ರೆಂಟ್ ಫೋರ್ಸಸ್. ದೇರ್ ಇಸ್ ಎ ಫೋರ್ಸ್ ಆಕ್ಟಿಂಗ್ ಆನ್ PQ, ದೇರ್ ಇಸ್ ಎ ಫೋರ್ಸ್ ಆಕ್ಟಿಂಗ್ ಆನ್ QR, ದೇರ್ ಇಸ್ ಎ ಫೋರ್ಸ್ ಆಕ್ಟಿಂಗ್ ಆನ್ RS, ದೇರ್ ಇಸ್ ಎ ಫೋರ್ಸ್ ಆಕ್ಟಿಂಗ್ ಆನ್ SP, ಅಂಡ್ ಯು ನೋ ದಟ್ ದ ಫೋರ್ಸ್ ಆಕ್ಟಿಂಗ್ ಆನ್ ದ ಸೈಡ್ PQ ಅಂಡ್ SR. ಮೇಲ್ಗಡೆ ಟಾಪ್ ಸೈಡ್ ಈ ಪಿ ಕ್ಯೂ ಮತ್ತೆ ಕೆಳಗಡೆ ಬಾಟಮ್ ಸೈಡ್ ಎಸ್ ಆರ್ ಅಂತ ಇದೆ. ದೋಸ್ ಟೂ ಫೋರ್ಸಸ್ ಎಫ್ ಒನ್ ಅಂಡ್ ಎಫ್ ತ್ರೀ ಅಂತ ನಿನ್ನೆ ಹೇಳಿದ್ದೆ, ಸೇಮ್ ಅದನ್ನೇ ಅನಾಲಜಿ ಯೂಸ್ ಮಾಡ್ತೀವಿ ನೋಡಿ. ಸೊ ದೋಸ್ ಟೂ ಫೋರ್ಸಸ್ ದೇ ಆರ್ ಈಕ್ವಲ್ ಅಂಡ್ ಅಪೋಸಿಟ್ ಅಂಡ್ ದೇ ಆಕ್ಟ್ ಆನ್ ದ ಸೇಮ್ ಮೆಮ್, ಸೊ ದೇರ್ ಫೋರ್ ದೇ ಕ್ಯಾನ್ಸಲ್. ಬಟ್ ದ ಫೋರ್ಸ್ ಆಕ್ಟಿಂಗ್ ಆನ್ ದ ಸೈಡ್ ಯುವರ್ PS ಸೈಡ್ ಮೇಲೆ ಆಕ್ಟ್ ಆಗೋ ಫೋರ್ಸ್ ಮತ್ತೆ QR ಸೈಡ್ ಮೇಲೆ ಆಕ್ಟ್ ಆಗೋ ಫೋರ್ಸ್ ವಿತ್ ಫೋರ್ಸಸ್ F2 ಅಂಡ್ F4. ಸೊ ದೇ ಆರ್ ಆಲ್ಸೋ ಈಕ್ವಲ್, ಬಟ್ ದೇ ಡೂ ನಾಟ್ ಕ್ಯಾನ್ಸಲ್ ಈಚ್ ಅದರ್ ಬಿಕಾಸ್ ದೇ ಆರ್ ನಾಟ್ ಆಕ್ಟಿಂಗ್ ಅರ್ ಇನ್ ದ ಸೇಮ್ ಲೈನ್, ಒಂದೇ ಲೈನ್ ಅಲ್ಲಿ ಆಕ್ಟ್ ಆಗೋದಿಲ್ಲ. ಸೊ ದೇರ್ಫೋರ್ ಸೊ ದೀಸ್ ಟು ಈಕ್ವಲ್ ಫೋರ್ಸಸ್ ಆಕ್ಟಿಂಗ್ ಆನ್ ದ ಅಪೋಸಿಟ್ ಸೈಡ್ಸ್ PS ಅಂಡ್ QR, ದೇ ಆರ್ ಸಪರೇಟೆಡ್ ಬೈ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಸೊ ದೇರ್ಫೋರ್ ದೇ ಕಾನ್ಸ್ಟಿಟ್ಯೂಟ್ ಎ ಕಪಲ್ ಅಂಡ್ ದ ಕಪಲ್ ಮೇಕ್ಸ್ ದಿ ಕಾಯಿಲ್ ಟು ಅಂಡರ್ಗೋ ರೊಟೇಷನ್. ಅದನ್ನ ಕಪಲ್ ಏನ್ ಮಾಡುತ್ತೆ, ಆ ಕಾಯಿನ್ ತಿರುಗಿಸುತ್ತೆ. ತಿರುಗಿಸ ಟ್ರೈ ಮಾಡೋದ್ರಿಂದ ಏನಾಗುತ್ತೆ, ಪ್ಲೀಸ್ ರಿಮೆಂಬರ್, ತಿರುಗಿಸ ಟ್ರೈ ಮಾಡಿದಾಗ ದಿಸ್ ಎಂಟೈರ್ ಕಾಯಿಲ್ ಇಸ್ we are hanging the entire coil with the help of the phosphor bronze wire. Phosphor bronze wire twist agutte. Phosphor bronze wire yavaga twist agutto, please remember it has elastic property. Twist agiddu untwist aglebeku. Untwist adaga coil matte vapas hindu baruk try madutte, hindu baruk try madutte munduk hogutte, hindu baruk try madutte munduk hogutte. So therefore, so the coil is set into angular vibrations athwa angular oscillations. Okay, follow martta idre gotagtidina helta irodu. I want some reply from your side. ಓಕೆ, ಪ್ಲೀಸ್ ರಿಮೆಂಬರ್ ವೆರಿ ಕೇರ್ಫುಲಿ. ಸೊ ಇದೊಂಚೂರು ಪ್ರಿನ್ಸಿಪಲ್ ನೀವು ಅರ್ಥ ಮಾಡ್ಕೊಂಡ್ಬಿಟ್ರು ಅಂತಂದ್ರೆ ಅಗೇನ್ ಉಳಿದಿದ್ದೆಲ್ಲ ಮ್ಯಾಥಮೆಟಿಕ್ಸ್ ಈಸಿ ಮಾಡ್ತಾ ಹೋಗ್ತಾರೆ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ, ಯಾರು ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತೀರಾ. ಪುಷ್ಪ, ನಾನೇ ಮ್ಯೂಟ್ ಮಾಡ್ತೀನಿ. ಓಕೆ, ಸೊ ನೀವು ಅಲ್ಲಿ ಮ್ಯೂಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನೇ ಕೂಡ ಇಲ್ಲಿಂದ ಮ್ಯೂಟ್ ಮಾಡ್ಬೋದು. ಬಟ್ ಯೂಶಲಿ ನಾನು ಮ್ಯೂಟ್ ಮಾಡಕ್ ಹೋಗಲ್ಲ, ದಯವಿಟ್ಟು ನಿಮ್ಮ ಸರೌಂಡಿಂಗ್ ಅಲ್ಲಿ ಡಿಸ್ಟರ್ಬೆನ್ಸ್ ಇದ್ರೆ ಸೊ ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಓಕೆನಾ? ಸೊ ವಿ ಶಾಲ್ ಕಂಟಿನ್ಯೂ. ಐ ರಿಪೀಟ್,
So because of the passage of the current in the coil PQRS, so the force acting on the side PR and the force acting on the side SR, they cancel each other. So therefore, those two forces do not come into picture. Whereas the forces acting on the side PS and the force acting on the side QR, they are also equal. But still, although they are equal, they do not cancel each other because they are acting at the two different points. They are not collinear. Since they are not collinear, so therefore they constitute a couple. And this couple tends to rotate the coil inside the magnetic field. And this rotation produced on the coil, so this rotation produced on the coil twists the wire. ಅಂದ್ರೆ ನಿಮ್ಮ ಕಾಯಿಲ್ ಮೇಲ್ಗಡೆ ವೈರ್ ಏನಿದೆ ವೈರ್ ನ ಟ್ವಿಸ್ಟ್ ಮಾಡುತ್ತೆ. ಓಕೆ, ವೈರ್ ಯಾವಾಗ ಟ್ವಿಸ್ಟ್ ಆಗುತ್ತೋ, ಪ್ಲೀಸ್ ರಿಮೆಂಬರ್ ವೈರ್ ಹ್ಯಾಸ್ ಗಾಟ್ ಎಲಾಸ್ಟಿಕ್ ಪ್ರಾಪರ್ಟಿ. ಬಿಕಾಸ್ ಆಫ್ ದ ಎಲಾಸ್ಟಿಕ್ ಪ್ರಾಪರ್ಟಿ ವೈರ್ ಟ್ವಿಸ್ಟ್ ಆಗಿದ್ದು, ಇಟ್ ವಾಂಟ್ಸ್ ಟು ಅನ್ಟ್ವಿಸ್ಟ್. ಅಂದ್ರೆ ಮತ್ತೆ ವೈರ್ ನ ಟ್ವಿಸ್ಟ್ ಮಾಡಿದ್ರೆ ನೀವು ಅದನ್ನ ಮತ್ತೆ ವಾಪಸ್ ಅನ್ಟ್ವಿಸ್ಟ್ ಆಗೋದಕ್ಕೆ ಟ್ರೈ ಮಾಡುತ್ತೆ. ಯಾವಾಗ ಅದು ಅನ್ಟ್ವಿಸ್ಟ್ ಆಗೋಕೆ ಟ್ರೈ ಮಾಡುತ್ತೋ, ಪ್ಲೀಸ್ ರಿಮೆಂಬರ್ ದ ವೈರ್ ಇಸ್ ಅಟ್ಯಾಚ್ಡ್ ಟು ದ ಕಾಯಿಲ್. ಸೊ ದೇರ್ಫೋರ್ ದ ಕಾಯಿಲ್ ಆಲ್ಸೋ ಟೆನ್ಸ್ ಟು ರೊಟೇಟ್ ದಿ ಆಪೋಸಿಟ್ ಡೈರೆಕ್ಷನ್. ಫಸ್ಟ್ ಕಪಲ್ ನ, ಸೊ ನಿಮ್ಮ ಕಾಯಿಲ್ ನ ಒಂದು ಸೆನ್ಸ್ ಒಂದು ಡೈರೆಕ್ಷನ್ ಅಲ್ಲಿ ರೊಟೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ವೈರು ಅದೇ ಡೈರೆಕ್ಷನ್ ಆಗಿ ಟ್ವಿಸ್ಟ್ ಆಗುತ್ತೆ. ಆಮೇಲೆ ವೈರು ಎಲಾಸ್ಟಿಕ್ ಪ್ರಾಪರ್ಟಿ ಇಂದ ಅನ್ಟ್ವಿಸ್ಟ್ ಆಗುತ್ತೆ. ಅನ್ಟ್ವಿಸ್ಟ್ ಆದ್ಮೇಲೆ ವೈರ್ ಕಾಯಿಲ್ ಅಟ್ಯಾಚ್ ಆಗಿರೋದ್ರಿಂದ ನಿಮ್ಮ ಕಾಯಿಲ್ ಮತ್ತೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಸೊ ರೊಟೇಷನ್ ಆಗುತ್ತೆ. ಸಿನ್ಸ್ ಫಾಸ್ಫರ್ ಬ್ರಾಂಜ್ ವೈರ್ ಇಸ್ ಪ್ಯೂರ್ಲಿ ಎಲಾಸ್ಟಿಕ್ ಇನ್ ನೇಚರ್, ಅದಕ್ಕೆ ಎಲಾಸ್ಟಿಕ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ದಿಸ್ ಕೀಪ್ಸ್ ಆನ್ ಹ್ಯಾಪನಿಂಗ್. ಸೊ ಕಂಟಿನ್ಯೂಸ್ ಆಗಿ ಟ್ವಿಸ್ಟಿಂಗ್ ಅಂಡ್ ಟ್ವಿಸ್ಟಿಂಗ್, ಟ್ವಿಸ್ಟಿಂಗ್ ಆಫ್ ದ ವೈರ್ ಅಂಡ್ ಟ್ವಿಸ್ಟಿಂಗ್ ಆಫ್ ದ ವೈರ್, ಟ್ವಿಸ್ಟಿಂಗ್ ಆಫ್ ದ ವೈರ್ ಅಂಡ್ ಟ್ವಿಸ್ಟಿಂಗ್ ಆಫ್ ದ ವೈರ್ ಆಗುತ್ತೆ. ಬಿಕಾಸ್ ಆಫ್ ವಿಚ್ ಸೊ ದ ಕಾಯಿಲ್ PQRS ಅಂಡರ್ಗೋಸ್ ಸೊ ಆಂಗ್ಯುಲರ್ ಆಸಿಲೇಷನ್ಸ್ ಅಥವಾ ಆಂಗ್ಯುಲರ್ ವೈಬ್ರೇಷನ್ಸ್. ಅಂಡ್ ದಿಸ್ ಆಂಗ್ಯುಲರ್ ವೈಬ್ರೇಷನ್ಸ್ ಅದು ಎಷ್ಟು ಆಸಿಲೇಷನ್ ಆಗ್ತಾ ಇದೆ ಅಥವಾ ಆಂಪ್ಲಿಟ್ಯೂಡ್ ಆಫ್ ಮೋಷನ್ ಎಷ್ಟು ಅನ್ನೋದನ್ನ ವಿ ಕ್ಯಾನ್ ಫೈಂಡ್ ಔಟ್ ವಿತ್ ದ ಹೆಲ್ಪ್ ಆಫ್ ದಿ ಸ್ಮಾಲ್ ಮಿರರ್. ದಿಸ್ ಸ್ಮಾಲ್ ಮಿರರ್ ಎಮ್ ಇಸ್ ಅಟ್ಯಾಚ್ಡ್ ಆನ್ ದ ಫಾಸ್ಫರ್ ಬ್ರಾಂಜ್ ವೈರ್. ಅಂಡ್ ದೇರ್ ಇಸ್ ಎ ಥಿಂಗ್ ಕಾಲ್ಡ್ ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್. ಇಲ್ಲಿ ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್ ನಾವು ಈ ಡೈಗ್ರಾಮ್ ಅಲ್ಲಿ ತೋರ್ಸಕ್ ಆಗೋದಿಲ್ಲ, ಬಟ್ ಐ ಆಮ್ ಗೋಯಿಂಗ್ ಟು ಶೋ ಒನ್ ಡೈಗ್ರಾಮ್ ಲೇಟರ್. ಸೊ ವಿತ್ ದ ಹೆಲ್ಪ್ ಆಫ್ ದಿಸ್ ಮಿರರ್ ಅಂಡ್ ಅಂಡ್ ವಾಟ್ ವಿ ಕಾಲ್ ಇಟ್ ಆಸ್ ಲ್ಯಾಂಪ್ ಅಂಡ್ ಸ್ಕೇಲ್ ಅರೇಂಜ್ಮೆಂಟ್, ಇಟ್ ಇಸ್ ಪಾಸಿಬಲ್ ಟು ಫೈಂಡ್ ಔಟ್ ದ ಆಂಪ್ಲಿಟ್ಯೂಡ್ ಆಫ್ ಮೋಷನ್. ಆಂಪ್ಲಿಟ್ಯೂಡ್ ಆಫ್ ಮೋಷನ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಆಂಗಲ್ ಆಫ್ ಡಿಫ್ಲೆಕ್ಷನ್. ಓಕೆ, ಇಟ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಆಂಗಲ್ ಆಫ್ ಡಿಫ್ಲೆಕ್ಷನ್. ಓಕೆ, ನೌ ಎನಿ ಹೌ ದ ಸೇಮ್ ಡೈಗ್ರಾಮ್ ಐ ಹ್ಯಾವ್ ರಿಟನ್ ಆನ್ ದ ರೈಟ್ ಸೈಡ್ ಆಸ್ ದಿ ಟಾಪ್ ವ್ಯೂ. ಇದೇ ಡೈಗ್ರಾಮ್ ನ ನೀವು ಮೇಲ್ಗಡೆಯಿಂದ ನೋಡಿದ್ರೆ ಈ ತರ ಕಾಣಿಸುತ್ತೆ. ಪ್ಲೀಸ್ ರಿಮೆಂಬರ್, ಇಫ್ ಯು ಆರ್ ಅಬ್ಸರ್ವಿಂಗ್ ದಿಸ್ ಡೈಗ್ರಾಮ್ ಫ್ರಮ್ ದ ಟಾಪ್ ಸೈಡ್, ಯು ಕ್ಯಾನ್ ಓನ್ಲಿ ಸಿ ದ ಸೈಡ್ ಪಿ ಕ್ಯೂ. ಪಿ ಕ್ಯೂ ಮಾತ್ರ ಕಾಣಿಸುತ್ತೆ. ಕ್ಯಾನ್ ಯು ಸಿ ದ ಸೈಡ್ ಪಿ ಕ್ಯೂ ಹಿಯರ್ ಇನ್ ದ ಡೈಗ್ರಾಮ್? ರೈಟ್ ಸೈಡ್ ಡೈಗ್ರಾಮ್ ಕಾಣಿಸ್ತಾ ಇದೆಯಾ? ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ. ಎಸ್, ದಿಸ್ ಸೈಡ್ ಪಿ ಕ್ಯೂ. ಓಕೆ, ಈಸ್ ದ ಸೈಡ್ ಪಿ ಕ್ಯೂ ವಾಟ್ ವೈ ಹ್ಯಾವ್ ರಿಟರ್ನ್ ಆನ್ ದ ಲೆಫ್ಟ್ ಸೈಡ್. ಲೆಫ್ಟ್ ಸೈಡ್ ಅಲ್ಲಿ ಪಿ ಕ್ಯೂ ಏನ್ ಬರ್ದಿದ್ದೀನೋ ಸೇಮ್ ಅದೇ ಬರುತ್ತೆ. ಅಂಡ್ ಲೆಫ್ಟ್ ಸೈಡ್ ಐ ಹ್ಯಾವ್ ರಿಟರ್ನ್ ಎನ್, ರೈಟ್ ಸೈಡ್ ಐ ಹ್ಯಾವ್ ರಿಟರ್ನ್ ಎಸ್. ಸೊ ನಿಮ್ಮ ಮ್ಯಾಗ್ನೆಟ್ಸ್ ರೈಟ್ ಸೈಡ್ ಇಂದ ಕಾಣ ನೋಡಿದ್ರೆ ಪ್ಲೇನ್ ಮ್ಯಾಗ್ನೆಟ್ಸ್ ತರ ಕಾಣುತ್ತೆ. ಬಟ್ ಮ್ಯಾಗ್ನೆಟ್ಸ್ ಎನ್ ಅಂಡ್ ಎಸ್, ದ ಮ್ಯಾಗ್ನೆಟ್ಸ್, ಸಾರಿ, ದ ಮ್ಯಾಗ್ನೆಟ್ ಪೋಲ್ ಪೀಸಸ್ ಎನ್ ಅಂಡ್ ಎಸ್, ದೇ ಆರ್ ನಾಟ್ ಆಕ್ಚುಲಿ ಪ್ಲೇನ್ ಪೋಲ್ ಪೀಸಸ್, ದೇ ಆರ್ ಆಕ್ಚುಲಿ ಕರ್ವ್ಡ್. ಓಕೆ, ಪ್ಲೇನ್ ಅಥವಾ ನಿಮ್ಮ ಪೋಲ್ ಪೀಸಸ್ ಏನಿದೆಯೋ, ನಾರ್ತ್ ಪೋಲ್ ಪೀಸು ಮತ್ತೆ ಸೌತ್ ಪೋಲ್ ಪೀಸು, ಸೈಡ್ ಇಂದ ನೋಡಿದ್ರೆ ಪ್ಲೇನರ್ ತರ ಕಾಣುತ್ತೆ. ಬಟ್ ಅವು ಪ್ಲೇನರ್ ಶೇಪ್ ಅಲ್ಲಿ ಇಲ್ಲ, ಈ ತರ ಕರ್ವ್ಡ್ ಶೇಪ್ ಅಲ್ಲಿ ಇದೆ. ಓಕೆ, ನಾರ್ತ್ ಪೋಲ್ ಒಳಗಡೆನೂ ಕೂಡ ಕರ್ವ್ಡ್ ಶೇಪ್ ಅಲ್ಲಿ ಇದೆ, ಸೌತ್ ಪೋಲ್ ಕೂಡ ಕರ್ವ್ಡ್ ಶೇಪ್ ಇದೆ. ಇದು ಯಾಕೆ ಈ ತರ ಕರ್ವ್ಡ್ ಶೇಪ್ ಮಾಡಿದ್ದಾರೆ ಅಂತಂದ್ರೆ, ಇಫ್ ಯು ಮೇಕ್ ಎ ಕರ್ವ್ಡ್ ಶೇಪ್ ಟು ದಿ ನಾರ್ತ್ ಪೋಲ್ ಅಂಡ್ ದಿ ಸೌತ್ ಪೋಲ್, ದೆನ್ ದೇರ್ ಇಸ್ ಎ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್, ಅಂಡ್ ದಟ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಬಿಕಮ್ಸ್ ಸೊ ರೇಡಿಯಲ್ ಮ್ಯಾಗ್ನೆಟಿಕ್ ಫೀಲ್ಡ್. ಓಕೆ, ಫಾರ್ ಎಕ್ಸಾಂಪಲ್, ಸೊ ಫೀಲ್ಡ್ ಲೈನ್ಸ್ ಆಲ್ವೇಸ್ ಸ್ಟಾರ್ಟ್ ಫ್ರಮ್ ಸೌತ್ ಪೋಲ್ ಅಂಡ್ ದೇ ಆಲ್ವೇಸ್ ಎಂಡ್ ಆನ್ ನಾರ್ತ್ ಪೋಲ್. ಸೊ ಅಬ್ಸರ್ವ್ ಮಾಡಿ ಇಲ್ಲಿ, ಸೊ ಸೌತ್ ಪೋಲ್ ಅಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕಿ ನಾರ್ತ್ ಪೋಲ್ ಕಡೆ ಬರ್ತಿದ್ದೀನಿ, ಸೌತ್ ಪೋಲ್ ಇಂದ ಬರೆದು ನಾರ್ತ್ ಪೋಲ್ ಕಡೆ ಬರ್ತಿದ್ದೀನಿ, ಸೌತ್ ಪೋಲ್ ಇಂದ ಬರೆದು ನಾರ್ತ್ ಪೋಲ್ ಕಡೆ ಬರ್ತಿದ್ದೀನಿ. ಸೊ ದೇರ್ ಫೋರ್ ಈ ತರ ಬರೆದಿರೋದ್ರಿಂದ ದಿಸ್ ಯು ಕ್ಯಾನ್ ಸಿ ದಟ್ ದ ನೇಚರ್ ಆಫ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಈಸ್ ನಾಟ್ ಆಕ್ಚುಲಿ ಸೊ ಎ ಪ್ಲೇನ್ ಆರ್ ಮ್ಯಾಗ್ನೆಟಿಕ್ ಫೀಲ್ಡ್, ಇಟ್ ಈಸ್ ಎ ರೇಡಿಯಲ್ ಮ್ಯಾಗ್ನೆಟಿಕ್ ಫೀಲ್ಡ್. ಓಕೆ, ದ ರೇಡಿಯಲ್ ಮ್ಯಾಗ್ನೆಟಿಕ್ ಫೀಲ್ಡ್ ಕ್ಯಾನ್ ಬಿ ಪ್ರೊಡ್ಯೂಸ್ಡ್ ವಿತ್ ದ ಹೆಲ್ಪ್ ಆಫ್ ಪೋಲಾರ್ ಪೀಸಸ್, ಸಾರಿ, ಪೋಲ್ ಪೀಸಸ್ ಆಫ್ ದಿಸ್ ಪರ್ಟಿಕ್ಯುಲರ್ ಶೇಪ್. ಎರಡು ಪೋಲ್ ಪೀಸಸ್, ನಾರ್ತ್ ಪೋಲ್ ಮತ್ತೆ ಸೌತ್ ಪೋಲ್ ಅಂತ ಏನಿದೆ, ಎರಡು ಕೂಡ ಪೋಲ್ ಪೀಸಸ್ ಈ ಪರ್ಟಿಕ್ಯುಲರ್ ಶೇಪ್ ಅಲ್ಲಿ ಇರಬೇಕು. ಅಂದ್ರೆ ಒಳಗಡೆ ಸರ್ಕಲ್ ತರ ಕಟ್ ಮಾಡಿರ್ಬೇಕು, ಸೆಮಿ ಸರ್ಕಲ್ ತರ ಕಟ್ ಮಾಡಿರ್ಬೇಕು. ನಾರ್ತ್ ಪೋಲ್ ಪೀಸ್ ಮತ್ತೆ ಸೌತ್ ಪೋಲ್ ಪೀಸ್ ಎರಡನ್ನು ಕೂಡ ಸೆಮಿ ಸರ್ಕಲ್ ತರ ಒಳಗಡೆ ಕಟ್ ಮಾಡ್ಕೊಂಡಿದ್ರೆ, ಸೊ ದ ಫೀಲ್ಡ್ ಇನ್ ದಿಸ್ ರೀಜನ್ ವುಡ್ ಬಿಕಮ್ ಯೂನಿಫಾರ್ಮ್ ಫೀಲ್ಡ್ ಆಸ್ ವೆಲ್ ಆಸ್ ರೇಡಿಯಲ್ ಫೀಲ್ಡ್. ಓಕೆ, ವಿ ರಿಕ್ವೈರ್ ಎ ರೇಡಿಯಲ್ ಫೀಲ್ಡ್ ಸೊ ಫಾರ್ ದ ಮೋಷನ್ ಆಫ್ ದ ಕಾಯಿಲ್ ಪಿ ಕ್ಯೂ. ಸೊ ದೇರ್ ಫೋರ್ ಸೊ ಇಟ್ ಇಸ್ ಪಾಸಿಬಲ್ ಟು ಪ್ರೊಡ್ಯೂಸ್ ದ ರೇಡಿಯಲ್ ಫೀಲ್ಡ್ ಓನ್ಲಿ ಇಫ್ ಯು ಮೇಕ್ ದ ಶೇಪ್ ಆಫ್ ದ ಪೋಲ್ ಪೀಸಸ್ ಇನ್ ದಿಸ್ ಫ್ಯಾಷನ್ ಆಸ್ ಐ ಶೋನ್ ಇನ್ ದ ಡೈಗ್ರಾಮ್. ಅಂಡ್ ಪಿ ಸೈಡ್ ಅಲ್ಲಿ ಒಂದು ಫೋರ್ಸ್ ಆಕ್ಟ್ ಆಗುತ್ತೆ, ಕ್ಯೂ ಸೈಡ್ ಅಲ್ಲಿ ಒಂದು ಫೋರ್ಸ್ ಆಕ್ಟ್ ಆಗುತ್ತೆ. ಅಂಡ್ ಐ ಹ್ಯಾವ್ ಆಲ್ರೆಡಿ ಟೋಲ್ಡ್ ದ ಫೋರ್ಸ್ ಆಕ್ಟಿಂಗ್ ಆನ್ ದ ಪಿ ಸೈಡ್ ಇನ್ ದ ಫೋರ್ಸ್ ಆಕ್ಟಿಂಗ್ ಆನ್ ದ ಕ್ಯೂ ಸೈಡ್, ದೇ ಆರ್ ಅಪೋಸಿಟ್ ಟು ಈಚ್ ಅದರ್, ಬಟ್ ದೇ ಆರ್ ಆಕ್ಟಿಂಗ್ ಅಟ್ ಟೂ ಡಿಫರೆಂಟ್ ಪಾಯಿಂಟ್ಸ್ ಪಿ ಅಂಡ್ ಕ್ಯೂ. ಸೊ ದೇರ್ ಫೋರ್ ದಟ್ ಈಸ್ ವಾಟ್ ಕಾನ್ಸ್ಟಿಟ್ಯೂಟ್ಸ್ ಎ ಕಪಲ್. ಅಂಡ್ ದಿಸ್ ಕಪಲ್ ಸೊ ಟೆನ್ಸ್ ಟು ರೊಟೇಟ್ ದ ಕಾಯಿಲ್ ಇನ್ ಸೈಡ್ ದ ಮ್ಯಾಗ್ನೆಟಿಕ್ ಫೀಲ್ಡ್. ಓಕೆ,
ಸೊ ಗೊತ್ತಾಗ್ತಿದೆಯಾ? ಆರ್ ಯು ಫಾಲೋಯಿಂಗ್? ಎಸ್. ನೌ ವಿ ಶಾಲ್ ಗೋ ಟು ದ ಥಿಯರಿ. ಸೊ ಇದನ್ನೆಲ್ಲ ನೋಡಿ, ನಾನು ಹೇಳಕ್ ಹೋಗಲ್ಲ, ಇದನ್ನೆಲ್ಲ ಆಗಿದೆ, ನಿನ್ನೆ ಹೇಳಿದ್ದೀನಿ, ಬಟ್ ಆದ್ರೂ ಒಂದ್ಸಲ ಬ್ರೀಫ್ ಆಗಿ ಆಮೇಲೆ ನೀವು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದ್ಸಲ ಬ್ರೀಫ್ ಆಗಿ ಹೇಳ್ಕೊಡ್ತೀನಿ. ಸೊ ದಿಯರಿ ವಿ ಆರ್ ಡಿಸ್ಕಸಿಂಗ್ ಸೋ ಫಾರ್, ವಾಟ್ ಆರ್ ಡಿಸ್ಕಸ್ ಇಸ್ ದ ಕನ್ಸ್ಟ್ರಕ್ಷನ್. ನಾವು ಲೆಟ್ ಅಸ್ ಡಿಸ್ಕಸ್ ದ ಥಿಯರಿ. ಥಿಯರಿನೇ ಕೂಡ ತುಂಬಾ ದೊಡ್ಡ ಪಾರ್ಟ್ ಇದೆ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಕೂಡ ಕವರ್ ಮಾಡ್ಕೊಂಡು ಹೋಗೋಣ. ಕವರ್ ಆಗಲಿಲ್ಲ ಅಂತಂದ್ರೆ ನೋಡೋಣ ವಿಷಯ ಕಂಟಿನ್ಯೂ ಲೇಟರ್ ಕ್ಲಾಸ್. ಓಕೆ. ಸೊ ಕನ್ಸಿಡರ್ ರೆಕ್ಟಾಂಗ್ಯುಲರ್ ಕಾಯಿಲ್ PQRS ಆಫ್ ಎನ್ ನಂಬರ್ ಆಫ್ ಟರ್ನ್ಸ್, ಇದೆಲ್ಲ ಆಲ್ರೆಡಿ ಹೇಳಿದ್ರಿ, ಪ್ಲೇಸ್ಡ್ ಇನ್ ಯೂನಿಫಾರ್ಮ್ ರೇಡಿಯಲ್ ಮ್ಯಾಗ್ನೆಟಿಕ್ ಫೀಲ್ಡ್. ಓಕೆ. ಸೊ ದ ಕಾಯಿಲ್ ಮಸ್ಟ್ ಬಿ ಪ್ಲೇಸ್ಡ್ ಇನ್ ಯೂನಿಫಾರ್ಮ್ ಫೀಲ್ಡ್, ನಾಟ್ ಓನ್ಲಿ ಯೂನಿಫಾರ್ಮ್ ಫೀಲ್ಡ್, ದ ಫೀಲ್ಡ್ ಶುಡ್ ಬಿ ರೇಡಿಯಲ್. ಅಂಡ್ ಐ ಹ್ಯಾವ್ ಆಲ್ರೆಡಿ ಟೋಲ್ಡ್ ಯೂನಿಫಾರ್ಮ್ ಫೀಲ್ಡ್, ಯೂನಿಫಾರ್ಮ್ ರೇಡಿಯಲ್ ಫೀಲ್ಡ್ ಕ್ಯಾನ್ ಬಿ ಪ್ರೊಡ್ಯೂಸ್ಡ್ ಸೊ ಬೈ ಮೇಕಿಂಗ್ ದ ಪೋಲ್ ಪೀಸಸ್, ನಾರ್ತ್ ಪೋಲ್ ಪೀಸ್ ಅಂಡ್ ಸೌತ್ ಪೋಲ್ ಪೀಸಸ್ ಇನ್ ದಿಸ್ ಪರ್ಟಿಕ್ಯುಲರ್ ಫಾರ್ಮ್. ಈ ಪರ್ಟಿಕ್ಯುಲರ್ ಫಾರ್ಮ್ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಪೋಲ್ ಪೀಸಸ್ ನ ರೇಡಿಯಲ್ ಫೀಲ್ಡ್ ಅನ್ನ ಪ್ರೊಡ್ಯೂಸ್ ಮಾಡ್ಕೋಬಹುದು. ಓಕೆ. ವಿ ರಿಕ್ವೈರ್ ಎ ರೇಡಿಯಲ್ ಫೀಲ್ಡ್ ಓನ್ಲಿ, ವಿ ಡೋಂಟ್ ರಿಕ್ವೈರ್ ಎ ಪ್ಲೇನಾರ್ ಫೀಲ್ಡ್. ಹಿಯರ್ ಪ್ಲೇನಾರ್ ಫೀಲ್ಡ್ ಅಂತ ತಗೊಂಡ್ರೆ ಅದು ಅಷ್ಟು ಯೂಸ್ ಆಗೋದಿಲ್ಲ. ಸೊ ರೇಡಿಯಲ್ ಫೀಲ್ಡ್ ಬೇಕು. ರೇಡಿಯಲ್ ಫೀಲ್ಡ್ ಬೇಕು ಅಂತಂದ್ರೆ ಈ ತರ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ರೆ ಸಾಕು. ಓಕೆ. ನಾವು ಲೆಟ್ ಕ್ಯಾಪಿಟಲ್ ಎ, ಕ್ಯಾಪಿಟಲ್ ಎ ವಿದ್ ಏರಿಯಾ ಆಫ್ ದ ಕಾಯಿಲ್. ಸೊ ಲೆಂತ್ ಆಫ್ ದ ಕಾಯಿಲ್ ಇಂಟು ಬ್ರೆಡ್ತ್ ಆಫ್ ದ ಕಾಯಿಲ್, ಎರಡನ್ನು ಮಲ್ಟಿಪ್ಲೈ ಮಾಡ್ಕೊಂಡ್ರೆ ಯು ಆರ್ ಗೋಯಿಂಗ್ ಟು ಗೆಟ್ ಸೊ ಏರಿಯಾ ಆಫ್ ದ ಕಾಯಿಲ್. ಸೊ ಕ್ಯಾಪಿಟಲ್ ಎ ಇಸ್ ದಿ ಏರಿಯಾ ಆಫ್ ದ ಕಾಯಿಲ್. ವೆನ್ ಎ ಚಾರ್ಜ್ ಇಸ್ ಪಾಸ್ಡ್ ಥ್ರೂ ದ ಗ್ಯಾಲೋರಿಮೀಟರ್, ಸೊ ವೆನ್ ಯು ಪಾಸ್ ಅ ಸ್ಮಾಲ್ ಅಮೌಂಟ್ ಆಫ್ ಚಾರ್ಜ್, ದಟ್ ಮೀನ್ಸ್ ಯು ಆರ್ ಪಾಸಿಂಗ್ ಎ ಸ್ಮಾಲ್ ಅಮೌಂಟ್ ಆಫ್ ಕರೆಂಟ್ ಥ್ರೂ ದಿ ಗ್ಯಾಲೋರಿಮೀಟರ್. ಸೊ ಬಿಕಾಸ್ ಆಫ್ ವಿಚ್, ಸೊ ದೇರ್ ಇಸ್ ಎ ಕಪಲ್ ಆಕ್ಟಿಂಗ್ ಆಕ್ಟ್ಸ್ ಆನ್ ದ ಕಾಯಿಲ್, ಅದನ್ನೆಲ್ಲ ಎಷ್ಟೋ ತನಕ ಹೇಳಿದ್ದೀನಿ. ಅಂಡ್ ಬಿಕಾಸ್ ಆಫ್ ದಿಸ್ ಕಾಯಿಲ್, ಸೊ ಕಪಲ್ ಆಕ್ಟಿಂಗ್ ಆನ್ ದ ಕಾಯಿಲ್, ದ ಕಾಯಿಲ್ ಸೆಟ್ಸ್ ಇಂಟು ಅಸೋಸಿಯೇಷನ್. ಮೇಲ್ಗಡೆ ವೈರಿಂದ ಹ್ಯಾಂಗ್ ಮಾಡ್ಕೊಂಡಿದ್ದೀವಿ, ಫಾಸ್ಫೋ ಬ್ರಾನ್ಸ್ ವೈರ್ ಇದೆ, ಫಾಸ್ಫೋ ಬ್ರಾನ್ಸ್ ವೈರ್ಗೆ ಎಲಾಸ್ಟಿಕ್ ಪ್ರಾಪರ್ಟಿ ಇದೆ, ನಿಮ್ ಕರೆಂಟ್ ಪಾಸ್ ಮಾಡಿದ ತಕ್ಷಣ ಕಾಯಿಲ್ ನಲ್ಲಿ ಕಪಲ್ ಆಕ್ಟ್ ಆಗುತ್ತೆ, ಕಪಲ್ ಆಕ್ಟ್ ಆಗಿದ್ದು ಸೊ ಕಾಯಿಲ್ ನ ತಿರುಗಿಸುತ್ತೆ, ಕಾಯಿಲ್ ನ ತಿರುಗಿಸಿದ್ದು ವೈರ್ ನ ಟ್ವಿಸ್ಟ್ ಮಾಡುತ್ತೆ, ವೈರ್ ಟ್ವಿಸ್ಟ್ ಆಗಿದ್ದು ಎಲಾಸ್ಟಿಕ್ ಪ್ರಾಪರ್ಟಿ ಇಂದ ಮತ್ತೆ ಅನ್ಟ್ವಿಸ್ಟ್ ಆಗುತ್ತೆ, ವೈರ್ ಅನ್ಟ್ವಿಸ್ಟ್ ಆಯ್ತು ಅಂತಂದ್ರೆ ನಿಮ್ಮ ಕಾಯಿಲ್ ಮತ್ತೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಟರ್ನ್ ಆಗುತ್ತೆ. ಓಕೆ. ಸೊ ಇದು ಟ್ವಿಸ್ಟಿಂಗ್ ಅನ್ಟ್ವಿಸ್ಟಿಂಗ್ ಆಫ್ ದ ವೈರ್ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರುತ್ತೆ, ಹಾಗೆ ಕಾಯಿಲ್ ನಿಮ್ಮ ಏನಾಗುತ್ತೆ, ಸೊ ದ ಕಾಯಿಲ್ ಇನ್ ಸೈಡ್ ದ ಯುವರ್ ಬ್ಯಾಲಿಸ್ಟಿಕ್ ಗ್ಯಾಲೋಮೀಟರ್ ವುಡ್ ಬಿ ಕೀಪ್ ಆನ್ ರೋಟೇಟಿಂಗ್, ವುಡ್ ಬಿ ಕೀಪ್ ಆನ್ ಸೊ ಅಂಡರ್ ಗೋಯಿಂಗ್ ಆಂಗ್ಯುಲರ್ ಆಸಿಲೇಷನ್ಸ್. ಓಕೆ. ಹೌದಾ? ಓಕೆ. ಸೊ ವೆನ್ ಎ ಕರೆಂಟ್ ಐ ಪಾಸಸ್ ಥ್ರೂ ದ ಕಾಯಿಲ್, ಐ ಆಮ್ ಯೂಸಿಂಗ್ ದ ಸಿಂಬಲ್ ಸ್ಮಾಲ್ ಐ ಫಾರ್ ಕರೆಂಟ್. ಕರೆಂಟ್ಗೆ ಸ್ಮಾಲ್ ಐ ಸಿಂಬಲ್ ಯೂಸ್ ಮಾಡಿದ್ದೀನಿ, ಐ ಆಮ್ ನಾಟ್ ಯೂಸಿಂಗ್ ಕ್ಯಾಪಿಟಲ್ ಐ ಬಿಕಾಸ್ ಕ್ಯಾಪಿಟಲ್ ಐ ಅನ್ನೋದು ಸಿಂಬಲ್ ಮತ್ತೆ ಮುಂದಕ್ಕೆ ಬರುತ್ತೆ, ಬಟ್ ಎನಿ ಹೌ ಯಾವ್ದಾದ್ರು ಸಿಂಬಲ್ ಇಲ್ಲಿ ಪರವಾಗಿಲ್ಲ. ವೆನ್ ಎ ಕರೆಂಟ್ ಐ ಪಾಸಸ್ ಥ್ರೂ ದ ಕಾಯಿಲ್, ದ ಟಾರ್ಕ್ ಆಕ್ಟಿಂಗ್ ಆನ್ ದ ಕಾಯಿಲ್ ಇಸ್ ಗಿವನ್ ಬೈ ಟೌ ಈಸ್ ಈಕ್ವಲ್ ಟು ಎನ್ ಐ ಎ ಬಿ, ದಟ್ ಇಸ್ ಈಕ್ವೇಶನ್ ಒನ್, ವೇರ್ ಎನ್ ಇಸ್ ದಿ ನಂಬರ್ ಆಫ್ ಟರ್ನ್ಸ್, ಐ ಇಸ್ ದ ಕರೆಂಟ್ ದಟ್ ಯು ಆರ್ ಪಾಸಿಂಗ್, ಎ ಇಸ್ ದಿ ಏರಿಯಾ ಆಫ್ ದ ಕಾಯಿಲ್, ಬಿ ಇಸ್ ದಿ ಸ್ಟ್ರೆಂತ್ ಆಫ್ ದ ಮ್ಯಾಗ್ನೆಟಿಕ್ ಫೀಲ್ಡ್. ದಿಸ್ ವಿ ಹ್ಯಾವ್ ಆಲ್ರೆಡಿ ಡಿರೈವ್ಡ್ ಯೆಸ್ಟರ್ಡೇ. ಹೌದಾ? ನಿನ್ನೆ ಡಿರೈವ್ ಮಾಡಿದ್ವ? ಕೇಳಿಸ್ಕೊತಾ ಇದ್ದೀರಾ? ಎಸ್ ಸರ್. ಅದರ್ಸ್? ಎಸ್ ಸರ್. ಎಸ್. ದಯವಿಟ್ಟು ಸ್ವಲ್ಪ ಅನ್ಮ್ಯೂಟ್ ಮಾಡ್ಕೊಂಡು ಮಾಡಿ. ಸೊ ಜಸ್ಟ್ ಐ ವಾಂಟ್ ಟು ಮೇಕ್ ಶೂರ್ ದಟ್ ಯು ಆರ್ ಫಾಲೋಯಿಂಗ್ ಅಂಡ್ ಯು ಆರ್ ಲಿಸನಿಂಗ್. ನೀವು ಕೇಳಿಸ್ಕೊತಾ ಇದ್ದೀರಾ ಮತ್ತೆ ನೀವು ಫಾಲೋ ಮಾಡ್ತಾ ಇದ್ದೀರಾ ಅನ್ನೋದಕ್ಕೋಸ್ಕರನೇ ನನ್ನ ಮಧ್ಯದಲ್ಲಿ ಕೇಳಿಸ್ಕೊತಾ ಇದ್ದೀರಾ, ಕೇಳಿಸ್ಕೊತಾ ಇದ್ದೀರಾ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಒಂಚೂರು ರಿಪ್ಲೈ ಮಾಡಿ. ಸೊ ಡಿಸ್ಟರ್ಬೆನ್ಸ್ ಇದ್ರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಂಡ್ಬಿಡಿ. ಓಕೆ. ನೌ ಸೊ ದಿಸ್ ಇಸ್ ವಾಟ್ ದ ಎಕ್ಸ್ಪ್ರೆಷನ್ ಟೌ, ಟಾರ್ಕ್ ಆಕ್ಟಿಂಗ್ ಅಂಡ್ ದ ಕಾಯಿಲ್. ಟಾರ್ಕ್ ಆಕ್ಟಿಂಗ್ ಅಂಡ್ ದ ಕಾಯಿಲ್ ಇಸ್ ಗಿವನ್ ಬೈ ಎನ್ ಇಂಟು ಐ ಇಂಟು ಎ ಇಂಟು ಬಿ. ಓಕೆ. ಸೊ ಎನ್ ಇಂಟು ಐ ಇಂಟು ಎ ಇಂಟು ಬಿ, ದಿಸ್ ಇಸ್ ವಾಟ್ ಎಸ್ಟರ್ಡೇ ವಿ ಡಿರೈವ್ಡ್. ನಿನ್ನೆ ಎಕ್ಸ್ಪ್ರೆಷನ್ ಅಲ್ಲಿ, ಐ ಮೀನ್ ನಿನ್ನೆ ಡಿಸ್ಕಸ್ ಮಾಡ್ಬೇಕಂದ್ರೆ, ಸೊ ಟಾರ್ಕ್ ಆನ್ ಕರೆಂಟ್ ಕ್ಯಾರಿಂಗ್ ಲೂಪ್ ಅಂತ ಇದನ್ನ ಆಲ್ರೆಡಿ ಡಿರೈವ್ ಮಾಡಿ. ಓಕೆ. ನಾವು ಪ್ಲೀಸ್ ರಿಮೆಂಬರ್, ವಿ ಆರ್ ಪಾಸಿಂಗ್ ದ ಚಾರ್ಜ್ ಓನ್ಲಿ ಫಾರ್ ಅ ಶಾರ್ಟ್ ಇಂಟರ್ವಲ್ ಆಫ್ ಟೈಮ್. ಸೊ ದಿಸ್ ಟಾರ್ಕ್ ಆಕ್ಟಿಂಗ್ ಫಾರ್ ಅ ಶಾರ್ಟ್ ಇಂಟರ್ವಲ್ ಆಫ್ ಟೈಮ್ ಡಿ ಟಿ ಗಿವ್ಸ್ ಅನ್ ಆಂಗ್ಯುಲರ್ ಇಂಪಲ್ಸ್. ಅಂದ್ರೆ ನೀವು ಆ ಚಾರ್ಜ್ ಅನ್ನ ಅಥವಾ ಟಾರ್ಕ್ ಚಾರ್ಜ್ ಅನ್ನ ಸ್ಮಾಲ್ ಅಮೌಂಟ್ ಆಫ್ ಚಾರ್ಜ್ ಅನ್ನ ಕಾಯಿಲ್ ಮೂಲಕ ಪಾಸ್ ಮಾಡ್ತಿರೋದ್ರಿಂದ ಆ ಟಾರ್ಕ್ ಪ್ರೊಡ್ಯೂಸ್ ಆಗುತ್ತೆ. ಆ ಪ್ರೊಡ್ಯೂಸ್ ಆಗಿರೋ ಟಾರ್ಕ್ ಕೂಡ ಸ್ಮಾಲ್ ಅಮೌಂಟ್ ಆಫ್ ಟೈಮ್ ಮಾತ್ರ ಆಕ್ಟ್ ಆಗುತ್ತೆ. ಸ್ಮಾಲ್ ಅಮೌಂಟ್ ಆಫ್ ಟೈಮ್ ಡಿ ಟಿ ಗೆ ಆಕ್ಟ್ ಆದಾಗ ಏನಾಗುತ್ತೆ, ಗಿವ್ಸ್ ಅನ್ ಆಂಗ್ಯುಲರ್ ಇಂಪಲ್ಸ್ ಅಂತಂದ್ರೆ ಕಾಯಿಲ್ ನ ರೋಟೇಟ್ ಮಾಡಿ. ಓಕೆ. ಸೊ ದಿಸ್ ಆಂಗ್ಯುಲರ್ ಇಂಪಲ್ಸ್ ಕ್ಯಾನ್ ಬಿ ಫೌಂಡ್ ಔಟ್ ಬೈ ದ ಎಕ್ಸ್ಪ್ರೆಷನ್. ಓಕೆ. ಅಂದ್ರೆ ರೆಸ್ಟ್ ಅಲ್ಲಿರೋ ಕಾಯಿಲ್ನ ಕರೆಂಟ್ ಪಾಸ್ ಮಾಡಿದ ತಕ್ಷಣ ಕಾಯಿಲ್ ರೊಟೇಟ್ ಆಗುತ್ತೆ. ರೆಸ್ಟ್ ಅಲ್ಲಿರೋ ಕಾಯಿಲ್ನ ರೊಟೇಟಿಕ್ ಸೆಟ್ ಮಾಡ್ತಿದ್ದಲ್ಲ, ರೊಟೇಟಿಕ್ ಸೆಟ್ ಮಾಡಿದಾಗ, ಓಕೆ, ರೊಟೇಷನ್ ಗೆ ಸೆಟ್ ಮಾಡಿದಾಗ, ಸೊ ದೆನ್ ವಾಟ್ ಇಸ್ ಗೋಯಿಂಗ್ ಟು ಹ್ಯಾಪನ್, ಯು ಆರ್ ಗಿವಿಂಗ್ ಎ ಆಂಗ್ಯುಲರ್ ಇಂಪಲ್ಸ್. ಸೊ ದಟ್ ಎಕ್ಸ್ಪ್ರೆಷನ್ ಫಾರ್ ದ ಆಂಗ್ಯುಲರ್ ಇಂಪಲ್ಸ್ ಇಸ್ ವೆರಿ ಸಿಂಪಲ್, ಕಪಲ್ ಇಂಟು ಟೈಮ್ ಅಥವಾ ಟಾರ್ಕ್ ಇಂಟು ಟೈಮ್. ಕಪಲ್ ಅಂತ ಬರ್ತಿದ್ದೀನಿ, ಸೊ ದಿಸ್ ಇಸ್ ಆಲ್ಸೋ ಈಕ್ವಲ್ ಟು ಟಾರ್ಕ್.
torque into time na multiply madkonbitre that itself is angular impulse. Okay, so therefore, so it is a couple into time athwa torque into time. According to equation 1, torque is NIAB, so therefore it is NIAB, and we are passing the current only for a short interval of time, so therefore it is dt. That is equation 2. Okay, so it is torque into time is nothing but the angular impulse. So for a only short interval of time dt, it is NIAB into dt aagutte. So but suppose if you want to consider for a long interval of time t, small time dt beda nimge, long interval of time capital T madbeku antandre. So therefore angular impulse is very simple. NIAB dt enidiyo adana neevu integration madkobeku starting from 0 to t. Okay, so if you do that, so then it is integration 0 to t NIAB dt. And NAB ಎಲ್ಲ ಕಾನ್ಸ್ಟೆಂಟ್ ಆಚೆ ತಗೋಬಹುದು, NAB ಎಲ್ಲ ಆಚೆ ತಗೊಂಡ್ಬಿಟ್ಟು 0 ಟು t i dt ಆಗುತ್ತೆ. ಪ್ಲೀಸ್ ರಿಮೆಂಬರ್, ಕರೆಂಟ್ ದಟ್ ವಿ ಆರ್ ಪಾಸಿಂಗ್ ಈಸ್ ನಾಟ್ ಎ ಕಾನ್ಸ್ಟೆಂಟ್ ಕರೆಂಟ್, i ಇಸ್ ನಾಟ್ ಕಾನ್ಸ್ಟೆಂಟ್. ಯು ಆರ್ ಪಾಸಿಂಗ್ ಕರೆಂಟ್ ಓನ್ಲಿ ಫಾರ್ ಅ ಶಾರ್ಟ್ ಇಂಟರ್ವಲ್ ಆಫ್ ಟೈಮ್. ಕರೆಂಟ್ ದಟ್ ಇಸ್ ಪಾಸಿಂಗ್ ಥ್ರೂ ದ ಗ್ಯಾಲೋನೋಮೀಟರ್ ಫಾರ್ ಅ ಶಾರ್ಟ್ ಇಂಟರ್ವಲ್ ಆಫ್ ಟೈಮ್ ಇಸ್ ನಾಟ್ ಎ ಕಾನ್ಸ್ಟೆಂಟ್ ಕರೆಂಟ್. ಪ್ಲೀಸ್ ರಿಮೆಂಬರ್, ಇಟ್ ಇಸ್ ನಾಟ್ ಎ ಕಾನ್ಸ್ಟೆಂಟ್ ಕರೆಂಟ್. ಸೊ ದೇರ್ ಫೋರ್ ಇಫ್ ಯು ಡೂ ದಿಸ್ ಇಂಟಗ್ರೇಷನ್, ದೇರ್ ಫೋರ್ ಐ ಕ್ಯಾನಾಟ್ ಬಿ ಟೇಕನ್ ಔಟ್ ಸೈಡ್ ದ ಇಂಟಗ್ರೇಷನ್. ಸೊ ದೇರ್ ಫೋರ್ ಇಫ್ ಯು ಡೂ ದಿಸ್ 0 to t i dt, so then 0 to t i dt is nothing but q. Can somebody say why, how integration of current with respect to time is q charge? Integration of i dt is equal to q charge anta baridini, andre current anna neevu integration madodre with respect to time charge sigutante. Hege? Can somebody say, unmute madkon heli yaradru? ಕೇಳಿಸ್ಲಿಲ್ಲ ನಂಗೆ. ಐ ಆಮ್ ಆಸ್ಕಿಂಗ್ ಇಂಟಗ್ರೇಷನ್ ಆಫ್ ಐ ಡಿ ಟಿ ಇಸ್ ಈಕ್ವಲ್ ಟು ಕ್ಯೂ, ಹೌ ಕರೆಂಟ್ ಅನ್ನ ಇಂಟಗ್ರೇಷನ್ ಮಾಡ್ಕೊಂಡ್ರೆ ಚಾರ್ಜ್ ಬರುತ್ತೆ ಹೇಗೆ? ಇಟ್ ಇಸ್ ಬಿಕಾಸ್ ಕರೆಂಟ್ ಐ ಇಸ್ ಈಕ್ವಲ್ ಟು ಡಿ ಕ್ಯೂ ಬೈ ಡಿಟಿ. I is equal to dq by dt. Current is nothing but charge by time. Charge is dq, small amount of charge dq divided by time na dt ta tagondra I is equal to dq by dt agutte. So therefore dq becomes equal to I dt agutte. But if you integrate on both sides, left side integration of dq q agobidutte. So therefore, so if you integrate I dt, so that gives you charge q. Okay, so therefore just I want to say integration of I dt with respect to time would give the charge. So therefore angular impulse becomes NAB cube. NAB, a number of terms, a area of the coil, b magnetic field. So 0 to I dt, so 0 to t I dt is nothing but charge. A charge na q anta baribodu. So therefore we end up with equation 3. So according to equation 3, angular impulse is given by NAB cube. Okay, now angular impulse is nothing but change in angular momentum. Okay, so angular impulse is not a new quantity, adane hosa quantity alla. Angular impulse anta nimge helilla anta ankonbidi. Angular impulse is nothing but the angular momentum, change in angular momentum. Change in angular momentum athwa angular momentum is given by the product of moment of inertia capital I and angular velocity omega. Okay, so capital I is so moment of inertia. So moment of inertia, see here there is a moment of inertia capital I, that's why we did not use the symbol capital I for current. ಕರೆಂಟ್ ಗೆ ಕ್ಯಾಪಿಟಲ್ ಐ ಯಾಕೆ ಯೂಸ್ ಮಾಡಲಿಲ್ಲ ಅಂತಂದ್ರೆ ಮೂಮೆಂಟ್ ಆಫ್ ಇನರ್ಷಿಯಾ ಕೂಡ ಬಂದಿದೆ. ಮೂಮೆಂಟ್ ಆಫ್ ಇನರ್ಷಿಯಾ ಕೂಡ ಬಂದಿರೋದ್ರಿಂದ ಮೂಮೆಂಟ್ ಆಫ್ ಇನರ್ಷಿಯಾ ಕೂಡ ಕ್ಯಾಪಿಟಲ್ ಐ ಸಿಂಬಲ್ ಯೂಸ್ ಮಾಡ್ತೀನಿ. ಕನ್ಫ್ಯೂಷನ್ ಆಗಬಾರ್ದು ಅಂತ ವಿ ಹ್ಯಾವ್ ಯೂಸ್ಡ್ ಅ ಸಿಂಬಲ್ ಸ್ಮಾಲ್ ಲೆಟರ್ ಐ ಫಾರ್ ಕರೆಂಟ್ ಅಂಡ್ ವಿ ಹ್ಯಾವ್ ಯೂಸ್ಡ್ ಕ್ಯಾಪಿಟಲ್ ಐ ಫಾರ್ ಮೂಮೆಂಟ್ ಆಫ್ ಇನರ್ಷಿಯಾ. ಓಕೆ, ಸೊ ದೇರ್ ಫೋರ್ ಕನ್ಕ್ಲೂಷನ್, ಆಂಗ್ಯುಲರ್ ಇಂಪಲ್ಸ್ ಇಸ್ ಈಕ್ವಲ್ ಟು ಚೇಂಜ್ ಇನ್ ಆಂಗ್ಯುಲರ್ ಮೊಮೆಂಟಮ್. ಸೊ ಆಂಗ್ಯುಲರ್ ಇಂಪಲ್ಸ್ ಇಸ್ ನಥಿಂಗ್ ಬಟ್ NABQ. But angular momentum is nothing but the product of moment of inertia and omega, angular velocity. So therefore NABQ is equal to I omega, where I is nothing but moment of inertia of the coil and omega is nothing but the angular velocity of the coil. Coil mulka current pass madthirinda the magnetic field alli oscillation aagta ide. Oscillation aagta idindre adakkond angular velocity irutte, adra angular velocity ne omega agutte. Okay, so follow martta idira? ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ ಉಳಿದವರು. ಓಕೆ ಓಕೆ
ಹೋಪ್ಫುಲಿ ಅದರ್ಸ್ ಬೇರೆಯವರು ಕೂಡ ಕೇಳಿಸ್ಕೊತಾ ಇದ್ದೀರಿ ಅಂತ ಅನ್ಕೋತೀನಿ. ಮ್ಯೂಟ್ ಮಾಡಿಟ್ಬಿಟ್ಟು ಎಲ್ಲ ಹೋಗಿಲ್ಲ ಅಂತ ಅನ್ಕೋತೀನಿ. ಓಕೆ, ನೌ ದಿಸ್ ಇಸ್ ವಾಟ್. ನೌ ಡ್ಯೂ ಟು ದಿಸ್ ಆಂಗ್ಯುಲರ್ ವೆಲಾಸಿಟಿ ದ ಕಾಯಿಲ್ ಪ್ರೊಸೆಸಸ್ ಕೈನೆಟಿಕ್ ಎನರ್ಜಿ. ಕಾಯಿಲ್ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ಯಾವಾಗ ರೊಟೇಷನ್ ಆಗುತ್ತೋ ಅದಕ್ಕೆ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಬರುತ್ತೆ. ಅಂಡ್ ಎಕ್ಸ್ಪ್ರೆಷನ್ ಫಾರ್ ದ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಇಸ್ ನಥಿಂಗ್ ಬಟ್ ಹಾಫ್ ಐ ಒಮೆಗಾ ಸ್ಕ್ವೇರ್. ಇದೆಲ್ಲ ನೀವು ಸೆಕೆಂಡ್ ಸೆಮಿಸ್ಟರ್ ಆಲ್ರೆಡಿ ಓದ್ಬಿಟ್ಟಿದ್ದೀರಾ. ಆಂಗ್ಯುಲರ್ ಮೊಮೆಂಟಮ್ ಇಸ್ ಐ ಇಂಟು ಒಮೆಗಾ ಆದ್ರೆ ಸೊ ಆಂಗ್ಯುಲರ್ ಕೈನೆಟಿಕ್ ಎನರ್ಜಿ ಇಸ್ ನಥಿಂಗ್ ಬಟ್ ಹಾಫ್ ಐ ಒಮೆಗಾ ಸ್ಕ್ವೇರ್. ಓಕೆ, ಸೊ ಹಾಫ್ ಇಂಟು ಐ ಮೊಮೆಂಟ್ ಆಫ್ ಇನಿಷಿಯಾ ಇಂಟು ಸ್ಕ್ವೇರ್ ಆಫ್ ಆಂಗ್ಯುಲರ್ ವೆಲಾಸಿಟಿ ಇಸ್ ನಥಿಂಗ್ ಬಟ್ ರೊಟೇಷನಲ್ ಕೈನೆಟಿಕ್ ಎನರ್ಜಿ. ಓಕೆ, ಅಂಡ್ ದಿಸ್ ಕೈನೆಟಿಕ್ ಎನರ್ಜಿ ಇಸ್ ಬ್ರಾಟ್ ಟು ರೆಸ್ಟ್ ಬೈ ಪರ್ಫಾರ್ಮಿಂಗ್ ವರ್ಕ್ ಇನ್ ಟ್ವಿಸ್ಟಿಂಗ್ ದ ಸಸ್ಪೆನ್ಷನ್ ವೈರ್. ಅಂದ್ರೆ ಈ ಕಾಯಿಲ್ ಯಾವಾಗ ರೊಟೇಷನ್ ಆಗೋಕ್ ಶುರು ಆಗುತ್ತೋ ಕಾಯಿಲ್ಗೆ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಬರುತ್ತೆ. ಈ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಏನ್ ಮಾಡುತ್ತೆ, ಸೊ ನಿಮ್ಮ ವೈರ್ ಏನಿದೆಯೋ ವೈರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂದ್ರೆ ವೈರ್ ನ ಟ್ವಿಸ್ಟ್ ಮಾಡೋದಕ್ಕೆ ವರ್ಕ್ ಆಗುತ್ತೆ. ಸೊ ಟ್ವಿಸ್ಟ್ ಮಾಡೋದಕ್ಕೆ ಅಥವಾ ಟ್ವಿಸ್ಟ್ ಮಾಡೋದಕ್ಕೆ ವರ್ಕ್ ಮಾಡ್ಬೇಕಾದ್ರೆ ವರ್ಕ್ ಮಾಡೋದಕ್ಕೆ ಎನರ್ಜಿ ಕೊಡ್ಬೇಕು ನೀವು, ಆ ಎನರ್ಜಿಗೆ ಯೂಸ್ ಆಗುತ್ತಿದ್ದು. ಓಕೆ, ಸೊ ದಿಸ್ ಈಸ್ ಬ್ರಾಟ್ ಟು ರೆಸ್ಟ್ ಬೈ ಪರ್ಫಾರ್ಮಿಂಗ್ ವರ್ಕ್ ಇನ್ ಟ್ವಿಸ್ಟಿಂಗ್ ದ ಸಸ್ಪೆನ್ಷನ್ ವೈರ್. ಅಂದ್ರೆ ನಿಮ್ಮ ಕಾಯಿಲ್ ಅಲ್ಲಿರೋ ರೊಟೇಷನ್ ಕೈನೆಟಿಕ್ ಎನರ್ಜಿ ಆ ಸಸ್ಪೆನ್ಷನ್ ವೈರ್ ನ ಟ್ವಿಸ್ಟ್ ಮಾಡತ್ತೆ. ಟ್ವಿಸ್ಟ್ ಮಾಡೋದಕ್ಕೆ ವರ್ಕ್ ಆಗ್ಬೇಕು, ವರ್ಕ್ ಆಗೋದಕ್ಕೆ ಎನರ್ಜಿ ಬೇಕು. ಆ ಎನರ್ಜಿ ಎಲ್ಲಿಂದ ಬರ್ತಾ ಇದೆ, ನಿಮ್ಮ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಪ್ರೊವೈಡ್ ಮಾಡ್ತಾ ಇದೆ. ಓಕೆ, ದಿಸ್ ಇಸ್ ವಾಟ್ ಒನ್ ಸಿಂಪಲ್ ಸ್ಟೇಟ್ಮೆಂಟ್. ಓಕೆ, ನೌ ಸೊ ಐ ಥಿಂಕ್ ಯು ಆರ್ ಆಲ್ಸೋ ಅವೇರ್ ಆಫ್ ಆಲ್ ದೀಸ್ ಥಿಂಗ್ಸ್. ಇಟ್ ಸಿ ಇಸ್ ದಿ ರಿಸ್ಟೋರಿಂಗ್ ಕಪಲ್ ಪರ್ ಯೂನಿಟ್ ಆಂಗಲ್ ಬ್ಲಡ್ ಟೆಸ್ಟ್. ಸೊ ಸಿ ಇಸ್ ರಿಸ್ಟೋರಿಂಗ್ ಕಪಲ್ ಪರ್ ಯೂನಿಟ್ ಟೆಸ್ಟ್ ಆದ್ರೆ, ಅಂಡ್ ಸೊ ದೆನ್ ಕಪಲ್ ಫಾರ್ ಇಟ್ ಟೆಸ್ಟ್ ಆಂಗಲ್ ತೀಟ ವೈರ್ ಸೊ ಟ್ವಿಸ್ಟ್ ಆಗುತ್ತೆ. ಇಫ್ ದ ವೈರ್ ಅಂಡರ್ ಗೋಸ್ ಟ್ವಿಸ್ಟಿಂಗ್, ಲೆಟ್ ಅಸ್ ಅಸ್ಯೂಮ್ ದಟ್ ದ ಆಂಗಲ್ ಆಫ್ ಟ್ವಿಸ್ಟಿಂಗ್ ಇಸ್ ಥೀಟಾ. ಸೊ ದೆನ್ ಕಪಲ್ ಫಾರ್ ಟ್ವಿಸ್ಟ್ ಆಂಗಲ್ ಥೀಟಾ ಈಸ್ ನಥಿಂಗ್ ಬಟ್ ಸಿ ಇಂಟು ಥೀಟಾ. ಓಕೆ, ಇದೆಲ್ಲ ಎಲಾಸ್ಟ್ರಿಸಿಟಿನಲ್ಲಿ ಆಲ್ರೆಡಿ ಓದಿದ್ರೆ ಅಂತ ಅನ್ಕೋತೀನಿ ಲಾಸ್ಟ್ ಸೆಮಿಸ್ಟರ್ ಅಲ್ಲಿ. ಸೊ ಪ್ಲೀಸ್ ರಿಮೆಂಬರ್, ಸೊ ದಿಸ್ ಎಕ್ಸ್ಪ್ರೆಷನ್ ಸಿ ಇಂಟು ಥೀಟಾ ಇಸ್ ಅಪ್ಲೈಡ್ ಟು ದ ಸಸ್ಪೆನ್ಷನ್ ವೈರ್. ಸಸ್ಪೆನ್ಷನ್ ವೈರ್ ಟ್ವಿಸ್ಟ್ ಆಗುತ್ತೆ, ಸಸ್ಪೆನ್ಷನ್ ವೈರ್ ಟ್ವಿಸ್ಟ್ ಆಗುತ್ತಲ್ಲ ಎಷ್ಟು ಆಂಗಲ್ ಟ್ವಿಸ್ಟ್ ಆಗುತ್ತೆ, ಆಂಗಲ್ ಥೀಟಾ ಟ್ವಿಸ್ಟ್ ಆಗುತ್ತೆ. ಆಂಗಲ್ ಥೀಟಾ ಯಾವಾಗ ಟ್ವಿಸ್ಟ್ ಆಗುತ್ತೋ ಆ ವೈರ್ಗೆ ಕಪಲ್ ಪರ್ ಯೂನಿಟ್ ಟ್ವಿಸ್ಟ್ ಸಿ ಇರುತ್ತೆ. ಸೊ ದೇರ್ ಫೋರ್ ಕಪಲ್ ಪರ್ ಯೂನಿಟ್ ಟ್ವಿಸ್ಟ್ ಸೊ ಇದ್ರೆ ಸೊ ಪರ್ ಯೂನಿಟ್ ಟ್ವಿಸ್ಟ್ ಸಿ ಇದ್ರೆ ಅಂಡ್ ಥೀಟಾ ಇಸ್ ಆಂಗಲ್ ಆಫ್ ಟ್ವಿಸ್ಟಿಂಗ್ ಇದ್ರೆ, ಸೊ ಫಾರ್ ಆಂಗಲ್ ಆಫ್ ಥೀಟಾ ಟೋಟಲ್ ಕಪಲ್ ಇಸ್ ನಥಿಂಗ್ ಬಟ್ ಸಿ ಇಂಟು ಥೀಟಾ. ಸೊ ದಿಸ್ ಇಸ್ ಎಕ್ಸ್ಪ್ರೆಷನ್ ಫೈವ್. ಓಕೆ, ಸೊ ಅಲ್ಲೂ ಕೂಡ ವರ್ಕ್ ಆಗ್ತಾ ಇದೆ. ವರ್ಕ್ ಡನ್ ಇನ್ ಟ್ವಿಸ್ಟಿಂಗ್ ದ ಸಸ್ಪೆನ್ಷನ್ ವೈ ಫ್ರಮ್ ಝೀರೋ ಟು ಆಂಗಲ್ ಥೀಟಾ ಇಸ್ ಇಂಟಗ್ರೇಷನ್ ಆಫ್ ಝೀರೋ ಟು ಥೀಟಾ ಸಿ ಥೀಟಾ ಡಿ ಥೀಟಾ ಆಗುತ್ತೆ. ಸಿ ನ ಆಚೆ ತಗೊಂಡ್ ಬರ್ಬೋದು, ಇಂಟಗ್ರೇಷನ್ ಆಫ್ ಥೀಟಾ ಇಸ್ ಥೀಟಾ ಸ್ಕ್ವೇರ್ ಬೈ ಟೂ ಆಗುತ್ತೆ. ಇಫ್ ಯು ಸಬ್ಸ್ಟಿಟ್ಯೂಟ್ ಝೀರೋ ಟು ಥೀಟಾ ಸೊ ದೆನ್ ಇಟ್ ವಿಲ್ ಬಿಕಮ್ ಹಾಫ್ ಸಿ ಥೀಟಾ ಸ್ಕ್ವೇರ್. ಓಕೆ, ಈ ಸ್ಟೆಪ್ ಫಾಲೋ ಮಾಡಿದ್ರೆ ಈಕ್ವೇಶನ್ ಸಿಕ್ಸ್ ನ ಜಸ್ಟ್ ಕೇಳಿಸ್ಕೊಡಿ. ಇವಾಗ ಮೀಟಿಂಗ್ ಇನ್ನೊಂದು ಒಂದೂವರೆ ನಿಮಿಷ ಇದೆ, ಇದೊಂದು ಸ್ಟೆಪ್ ಅನ್ನು ಮಾತ್ರ ನಾನು ರಿಪೀಟ್ ಮಾಡ್ತೀನಿ. ಸೊ ಇಫ್ ದ ಕಾಯಿಲ್ ಇಸ್ ಅಂಡರ್ ಗೋಯಿಂಗ್ ರೊಟೇಷನ್, ಕಾಯಿಲ್ ಪ್ರೊಸೆಸಸ್ ರೊಟೇಷನಲ್ ಕೈನೆಟಿಕ್ ಎನರ್ಜಿ, ಅಂಡ್ ದಿಸ್ ರೊಟೇಷನಲ್ ಕೈನೆಟಿಕ್ ಎನರ್ಜಿ ಇಸ್ ಯೂಸ್ ಟು ಟ್ವಿಸ್ಟ್ ದ ವೈರ್. ಓಕೆ, ಇಫ್ ದ ವೈರ್ ಇಸ್ ಅಂಡರ್ ಗೋಯಿಂಗ್ ಟ್ವಿಸ್ಟಿಂಗ್ ಬೈ ಅನ್ ಆಂಗಲ್ ಥೀಟಾ, ಸೋ ದೇರ್ ಫೋರ್ ಸೊ ದ ವರ್ಕ್ ಪರ್ಫಾರ್ಮ್ಡ್ ಟು ಟ್ವಿಸ್ಟ್ ದ ವೈರ್ ಥ್ರೂ ಅನ್ ಆಂಗಲ್ ಥೀಟಾ ಇಸ್ ಗಿವನ್ ಬೈ ಹಾಫ್ ಸಿ ಥೀಟಾ ಸ್ಕ್ವೇರ್. ದಟ್ ಈಸ್ ಹೌ ವಿ ಹ್ಯಾವ್ ಪ್ರೂವ್ಡ್ ಹಿಯರ್ ಇನ್ ಕ್ವೆಶನ್ ಸಿಕ್ಸ್. ಓಕೆ, ಸೊ ಇಫ್ ದೆರ್ ಆರ್ ನೋ ಲಾಸಸ್ ಎನಿಹೌ ಈ ಪರ್ಟಿಕ್ಯುಲರ್ ಸ್ಟೆಪ್ಗೆ ನಾನು ನಿಲ್ಲಿಸಿರ್ತೀನಿ.